ಗಂಡದೆಯ ಗುಂಡಿಗೆ ಇರಲೇಬೇಕು. ಆ ಗಂಡದ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಬರುತ್ತಿರಲ್ಲ ಕೊಟ್ಟರೆ ಅದೇ ಸೇಡಿಗಾಗಿ ನಿನ್ನ ಅಂದದ ಅರಮನೆಯಲ್ಲಿರುವ ಚಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿನ್ನ ಈ ಶ್ರೀಮಂತಿಕೆಯ ಮೇಲೆ ಮೆರೆದಿದ್ದರೆ ಮೇರ ನಾಮ್ ರೌಡಿ ರಾಜನೇನೆ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುತ್ತಿರುವೆ ಅಲ್ಲ, ಯಾರು ನೀನು? ನಾನು ಯಾರು? ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿಳಲು ಬಂದ ಯಮರಾಜ. ಯಮರಾಜ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ನೀನ್ ಯಾವ ಯಮರಾಜ? ನಿನ್ನ ಹೆಸರೇನು? ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಹೆಸರು ಹಾರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆದರನ್ನು ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿಮ್ಮೆಲ್ಲರ ಶಿರ ಕತ್ತರಿಸಲು ಬಂದ ವೀರರಣ ವಿಕ್ರಮ. ವೀರರಣ ವಿಕ್ರಮ ನನ್ನ ಶಿರ ಕತ್ತರಿಸಲು ನಿನ್ನಿಂದಾಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ಆ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತೆ. ಎಚ್ಚರ ಎಚ್ಚರ, ನನಗೆ ಎಚ್ಚರ ಬಂಡ ಬಂಡಿ ಮಗನೇ. ನಿಮ್ಮಂತ ಹೇಳಿಕೆಯಿಂದ ರುಂಡ ಕತ್ತರಿಸಿಕೊಳ್ಳುವ ಸಣ್ಣ ನಾನಲ್ಲ. ಗಂಡದೆಯ ಪುಂಡ ಗಂಡ ಹುಲಿಯಾಗಿ ಹರಿದು ತಿನ್ನುವೆ. ನಿನ್ನ ಗಂಡು ಹುಲಿಯಾಗಿ ಗಂಡು ಹುಲಿ ಇಡೀ ಗೂಂಡಗಳ ರಾಜ್ಯದಲ್ಲಿ ನಾನೇ ಗಂಡು ಹುಲಿಯಾಗಿರುವಾಗ ಈ ಪುಂಡ ರೌಡಿ ರಾಜನ ರುಂಡವನ್ನು ಹಾರಿಸುವ ಗಂಡು ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂದು ಈ ಕತರ ಖಳನಾಯಕನಿಗೆ ಚೆನ್ನಾಗಿ ಗೊತ್ತು. ಇಲ್ಲಿಂದ ಹೊರಟೋಗಲೇ ಹೊರಟೋಗಲ ಬಂದಿರಲೇ ಲುಚ್ಚ. ನಿಮ್ಮಂತ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ. ಏ ವಿಕ್ರಮ್, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿಯಾದರೂ ಹೋಗೋ, ಬದುಕಿಕೋ. ಇಲ್ಲವಾದರೆ ಇದೇ ಪಿಸ್ತೂಲಿಂದ ನನ್ನ ಸುಟ್ಟು ಸುಡಾಡಕ್ಕೆ ಅಟ್ಟಬೇಕಾಗುತ್ತೆ ಈ ನಿನ್ನ ಕೆಟ್ಟ ಶರೀರವನ್ನು. ರೌಡಿ ರಾಜ, ಸುಟ್ಟು ಹಾಕುವುದರಿಂದ ಸಿಟ್ಟಿನಿಂದ ಸಿಡಿದದ್ದು ಮುಂದೆ ಬಂದರೆ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದೇ ಆದರೆ ನನ್ನ ಗುಂಡಿನ ಇಟ್ಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲುವೆ, ನನ್ನ ರಕ್ತದ ಕಾಲುವೆ ಹರಿಸಲು ನಿನ್ನಿಂದ ಯಾಕೋ ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರೆ ಹರಿದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನ ನನ್ನ ಕಾಲಿಗೆ ಹಾಕಿ
ಕೆಟ್ಟ ಕುನ್ನಿಗಳನ್ನ. ಲೇ ಬಚ್ಚ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿನಿಂದ ಸಿಡಿದದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಜೋಕೆ. ಲೇ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸದ ಇಂದು ನೆನಪು ತೆಗೆದರೆ ನಿನ್ನನ್ನು ಕತ್ತರಿಸಿ ಕಬಾಬು ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾದಿ. ಇನ್ನು ಮೇಲೆ ಮುಂದೆ ನೋಡುತ್ತಿರು, ನಿಮ್ಮಿಬ್ಬರನ್ನು ಕತ್ತರಿಸಲು ಬರುವೆ. ಕಂಗೆಟ್ಟ ಹುಲಿಯಾಗಿ, ಸೇರಿಟ್ಟ ಸಿಂಹವಾಗಿ, ನಿಮ್ಮಂತ ಪುಣ್ಣರ ರುಂಡ ಹಾರಿಸಿ ಈ ಬ್ರಹ್ಮಾಂಡಕ್ಕೆ ಹೊತ್ತು ಹಾಕದಿದ್ದರೆ ನನ್ನ ಹೆಸರು ವೀರ ಫಳರಣ ವಿಕ್ರಮನೇ ಅಲ್ಲ. ಬರ್ತೀನಿ ತಿರ್ಮಿಲಿಂಗೆ. ದಿಸ್ ಈಸ್ ಮೈ ಚಾಲೆಂಜ್. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನ್ನ ಒಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ